नमस्कार बिग ट्रावल सहयोग दा गुड़िया नोडिरन कार्यक्रम के स्वागत प्रति वारवू अली प्रसिद्ध देगुल आ देगुल बग्गे निमगे गोत्तिरद विशेषवादंत माहितियन्ना निम्म मुंदिडोदे नम्म कार्यक्रम विशेषते ಈ ವಾರ ಗುಡಿಯ ಅರಸಿ ನಾವು ಪಯಣವನ್ನ ಬೆಳೆಸಿರುವಂತದ್ದು ಕನಕಪುರ ರಸ್ತೆಯ ಕಡೆ ಇರುವಂತ ಏಳಿಗೆ ಹಳ್ಳಿಗೆ ಬನ್ನಿ ಅಲ್ಲಿರುವಂತ ಪ್ರಸಿದ್ಧ ದೇಗುಲದ ದರ್ಶನವನ್ನ ಮಾಡಿ ಬರೋಣ ಬೆಂಗಳೂರಿನಿಂದ ಕನಕಪುರಕ್ಕೆ ಬಂದ್ರೆ ಅಲ್ಲಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ ಏಳಗಳ್ಳಿ ಅನ್ನೋ ಗ್ರಾಮ ಬೇರೆ ಜಿಲ್ಲೆಗಳಿಂದ ಬರುವಂತ ಪ್ರಯಾಣಿಕರು ಕನಕಪುರದಲ್ಲೇ ಉಳಿದುಕೊಂಡು ಈ ಗ್ರಾಮಕ್ಕೆ ಬರಬಹುದು ಈ ಏಳಗಳ್ಳಿ ಕನಕಪುರ ತಾಲೂಕಿನ ಬಹಳ ಪುಟ್ಟ ಗ್ರಾಮ ವೀಕ್ಷಕರಿಗೆ ನಮಸ್ಕಾರ ಗುಡಿಯನ ಅರಸಿ ಊರಿಂದ ಊರಿಗೆ ಪ್ರಯಾಣ ಮಾಡೋ ನಾವು ಈ ಬಾರಿ ಬಂದಿರತಕ್ಕಂತದ್ದು ಸುಪ್ರಸಿದ್ಧ ನಗರವಾದ ಕನಕಪುರದ ಏಳಗಳ್ಳಿ ಅನ್ನೋ ಗ್ರಾಮಕ್ಕೆ ಏಳಗಳ್ಳಿ ಗ್ರಾಮ ಶಿವ ಶರಣರು ವಾಸವಿದ್ದಂತ ಸುಪ್ರಸಿದ್ಧ ಸುಕ್ಷೇತ್ರ ಸ್ಥಳ ಈ ಕ್ಷೇತ್ರದಲ್ಲಿ ಆ ಗುಡಿಯ ದರ್ಶನವನ್ನ ಮಾಡುತ್ತಾ ಆ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸೋಣ ಬನ್ನಿ ಏಳಗಳ್ಳಿಗೆ ಏಳಿಗೆಯ ಹಳ್ಳಿ ಅನ್ನುವಂತ ಹೆಸರಿತ್ತು ಹಿಂದೆ ಅದನ್ನೇ ಈಗ ಏಳಗಳ್ಳಿ ಏಳಗಳ್ಳಿ ಅಂತ ರೂಢಿ ಮಾತಲ್ಲಿ ಕರೀತಾರೆ ಈ ಏಳಿಗೆ ಹಳ್ಳಿಯಲ್ಲಿ ಶಿವಶರಣರಾದಂತ ಮುದ್ದಮ್ಮ ಮತ್ತೆ ಶಿವಪ್ಪ ಒಡೆಯ ಅನ್ನುವಂತ ಇಬ್ಬರು ಸಹೋದರ ಸಹೋದರಿಯರಿದ್ದರು ಅವರು ಇಲ್ಲಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡಿದ್ದರ ಪ್ರತೀಕವಾಗಿ ಈ ಸ್ಥಳಕ್ಕೆ ಅತ್ಯಂತ ಮಹತ್ವ ಬಂದಿದೆ ಅದರಲ್ಲೂ ಮುಖ್ಯವಾಗಿ ಈ ಕಲ್ಯಾಣಿ ನೀವಿಲ್ಲೇ ನೋಡ್ತಾ ಇದ್ದೀರಲ್ಲ ಈ ಕಲ್ಯಾಣಿ ಈ ಕಲ್ಯಾಣಿಗೆ ಒಂದು ಪಾವಿತ್ರ್ಯತೆ ಇದೆ ಇಲ್ಲಿ ವಾಸವಿದ್ದಂತ ಮುದ್ದಮ್ಮ ಅನ್ನುವ ಶರಣೆ ಈ ಕಲ್ಯಾಣಿಗೆ ಬಂದು ಮರಳಿನ ಮಡಿಕೆಯನ್ನು ಮಾಡಿ ಆ ಮಡಿಕೆಯಲ್ಲಿ ನೀರನ್ನು ಹೊತ್ತೊಯ್ತಾ ಇದ್ದರಂತೆ ಆ ಮಡಿಕೆಯನ್ನು ಹೊತ್ತೊಯ್ಯುವಾಗ ಆಕೆ ಸಿಂಬೆಯನ್ನಾಗಿ ಬಳಸ್ತಾ ಇದ್ದಿದ್ದು ಒಂದು ಹಾವನ್ನು ಅಂಥ ಒಂದು ಪವಾಡ ಸದೃಶ ಕಾರಣಕ್ಕಾಗಿ ಬಂದಂಥ ಪ್ರತಿ ಭಕ್ತರು ಕೂಡ ಈ ಕಲ್ಯಾಣಿಗೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಕಲ್ಯಾಣಿಗೆ ಪೂಜೆಯನ್ನು ಮಾಡಿಕೊಂಡು ತೆರಳ್ತಾರೆ ಬಹಳ ಆಶ್ಚರ್ಯ ಅನ್ನಿಸುವಂಥ ಕಲ್ಯಾಣಿ ಇದು ನೋಡಿ ನೀವು ಈ ಕಲ್ಯಾಣಿಯನ್ನು ನೋಡ್ತಾ ಇದ್ರೆ ದೀಪ ಹಚ್ಚೋ ಸೊಡರಿನ ರೂಪದಲ್ಲಿದೆ ಬಹಳ ವಿಶಿಷ್ಟ ಅನ್ನಿಸೋ ಕಲ್ಯಾಣಿ ಇದು ಈ ಕಲ್ಯಾಣಿಯ ದರ್ಶನಕ್ಕೆ ಅನೇಕ ಭಕ್ತರು ಬರ್ತಾರೆ ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ ಏಳಗಳ್ಳಿ ಸನ್ನಿಧಿಗೆ ನಮಗೆ ತಾಯಿ ಎಲ್ಲ ಒಳ್ಳೆ ಆಶೀರ್ವಾದ ಕೊಡ್ತಾಳೆ ನಮ್ಮ ಮಕ್ಕಳಿಗೆ ನಮಗೆ ಎಲ್ಲ ಒಳ್ಳೆಯದಾಗಿದೆ ನಾವು ವರ್ಷ ವರ್ಷ ಸನ್ನಿಧಿಗೆ ಬರ್ತೀವಿ ನಾವೇನು ಅಂದ್ಕೊಂಡಿದ್ದೋ ಅದು ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಮಕ್ಕಳಿಗೆ ಅಲರ್ಜಿ ಗಾಯಗಳು ಇಂಥವೆಲ್ಲ ಆಗಿದ್ದರೂ ವಾಸಿ ಆಗುತ್ತೆ ತಾಯಿನ ನಮ್ಮದವರು ಕೈ ಬಿಡಲ್ಲ ನಮ್ಮ ಮನೆ ದೇವರು ಇದು ಈ ಕಲ್ಯಾಣಿಯ ಸಮೀಪದಲ್ಲೇ ಮಹದೇಶ್ವರ ಸ್ವಾಮಿಯ ಗುಡಿ ಇದೆ ಕರ್ಪೂರ ಗೌರಾರ್ಧ ಶರೀರ ಕಾಯ ಧಮ್ಮಿಲ್ಲ ಕಾಯೈ ಚ ಜಟಾಧರಾಯ ನಮ ಶಿವಾಯೈ ಚ ನಮ ಶಿವಾಯ ಕಸ್ತೂರಿಕಾ ಕುಂಕುಮ ಚರ್ಚಿತಾಯೈ ಚಿತಾರಜ ಪ್ರಜ್ಞ ವಿಚರ್ಚಿತಾಯ ಕೃತಸ್ಮರಾಯೈ ವಿಕೃತಸ್ಮರಾಯ
ನಮ ಶಿವಾಯೈಚ ನಮ ಶಿವಾಯ. ಈ ದೇವಾಲಯದ ಅಕ್ಕಪಕ್ಕದಲ್ಲಿ ಏನೆಲ್ಲವೆಂದರೂ ಮೂರ್ನಾಲ್ಕು ದೇವಾಲಯಗಳನ್ನು ನಾವು ಕಾಣಬಹುದು. ಕಲ್ಯಾಣಿಯ ದರ್ಶನವನ್ನು ಮಾಡಿ ಮುಂದೆ ಬಂದರೆ ನಮಗೆ ಕಾಣ ಸಿಗೋದು ಅವರು ತಪಸ್ಸು ಮಾಡಿದಂತಹ ಜಾಗ. ಬನ್ನಿ, ಆ ಮುದ್ದಮ್ಮ ಶರಣರು ತಪಸ್ಸು ಮಾಡಿದ ಜಾಗದಲ್ಲಿ ಅವರದೇ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಬನ್ನಿ, ಅದರ ದರ್ಶನವನ್ನು ಮಾಡೋಣ. ಈ ಜಾಗ ಶಿವಶರಣರು ವಾಸವಿದ್ದಂತಹ ಜಾಗ. ಶಿವಶರಣ ಅಂದರೆ ಶರಣ ಅನ್ನೋ ಪದವೇ ಬಹಳ ವಿಶಿಷ್ಟವಾದದ್ದು. ಭಕ್ತಿ ಭಂಡಾರಿ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ಶರಣ ಸತಿ ಲಿಂಗಪತಿ ಅಂತ. ಅಂದರೆ ಯಾರ್ಯಾರು ಶರಣರು ಅಂತಿದ್ದಾರೆ ಅವರೆಲ್ಲ ಈಶ್ವರನ ಪತ್ನಿಯರಿದ್ದ ಹಾಗೆ, ಅಂದರೆ ಹೆಂಡತಿ ಇದ್ದ ಹಾಗೆ. ಆ ಎಲ್ಲ ಶರಣರಿಗೂ ಆ ಶಿವನೊಬ್ಬನೇ ಒಡೆಯ. ಆ ಅರ್ಥದಲ್ಲಿ ಶರಣ ಅನ್ನುವ ಪದವನ್ನು ನಾವು ಸ್ವೀಕರಿಸಿದರೆ ನಾವು ಶಿವನ ಭಕ್ತರಾಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅಂಥ ಶಿವ ಶರಣರು ತಪಗೈದಂಥ ಜಾಗ ಇದು. ಬನ್ನಿ, ಆ ದರ್ಶನವನ್ನು ಮಾಡೋಣ. ಓಂ ಶಕ್ತಿ, ಓಂ ಶಕ್ತಿ, ಶ್ರೀಯಾದಿಶಕ್ತಿ ಪರಮೇಶ್ವರಿ, ವರದಾತಿ ಶೈಲಸುತಿ ಭುವನೇಶ್ವರಿ, ಶ್ರೀಯಾದಿಶಕ್ತಿ ಪರಮೇಶ್ವರಿ, ವರದಾತಿ ಶೈಲಸುತಿ ಭುವನೇಶ್ವರಿ. ಶಿವಶರಣರು ತಪಸ್ಸು ಮಾಡಿದ ದಿವ್ಯ ಸ್ಥಳವಿದು. ಈ ಸನ್ನಿಧಿಗೆ ಅದೆಷ್ಟೋ ಭಕ್ತರು ಬರ್ತಾರೆ, ತಾಯಿಯ ದರ್ಶನದಿಂದ ತುಂಬಾ ಸಂತುಷ್ಟರಾಗ್ತಾರೆ. ತಾಯಿ ಮುದ್ದಮ್ಮನ ವಿಗ್ರಹ, ಅದರ ಪಕ್ಕದಲ್ಲಿ ಬಸವಣ್ಣ, ಈ ಎರಡೂ ವಿಗ್ರಹಗಳಿಗೆ ನಿತ್ಯವೂ ಅಭಿಷೇಕಾದಿಗಳು ನೆರವೇರುತ್ತವೆ. ಶಿವಶಂಕರಿ ದೇವಿ ಕೃಪಾ ಸಾಗರಿ ಕಾಪಾಡು ಶಿವಶಂಕರಿ. ಶಕ್ತಿಗಳ ದಿವ್ಯ ಸಿದ್ಧಿಯ ನನಗೆ ನೀಡಮ್ಮ ತಾಯಿ, ಸದಾ ಭಕ್ತರ ಮನೆಯ ಅಂಗಳ ನೀನು ಬೆಳಗಮ್ಮ ತಾಯಿ. ಶಕ್ತಿಗಳ ದಿವ್ಯ ಸಿದ್ಧಿಯ ನನಗೆ ನೀಡಮ್ಮ ತಾಯಿ, ಸದಾ ಭಕ್ತರ ಮನೆಯ ಅಂಗಳ ನೀನು ಬೆಳಗಮ್ಮ ತಾಯಿ. ಓಂ ಶಕ್ತಿ, ಓಂ ಶಕ್ತಿ, ಶ್ರೀಯಾದಿಶಕ್ತಿ ಪರಮೇಶ್ವರಿ, ವರದಾತೆ ಶೈಲಸುತಿ ಭುವನೇಶ್ವರಿ. ಸುರಲೋಕ ವಂದಿತೆ ಕಾತ್ಯಾಯಿನಿ ಶಿವಚಿತ್ತನಂದಿತೆ ದಾಕ್ಷಾಯಣಿ, ಸುರಲೋಕ ವಂದಿತೆ ಕಾತ್ಯಾಯಿನಿ ಶಿವಚಿತ್ತನಂದಿತೆ ದಾಕ್ಷಾಯಣಿ, ಕೈಲಾದ ಸೇವೆಗಳನ್ನ ಮಾಡಿದೆ ಕೈಲಾಸವಾಸಿನಿಯೇ ಶಿರಬಾಗಿದೆ, ಐಶ್ವರ್ಯ
ಭಾಗ್ಯ ಚಿರಕಾಲ ಉಳಿಸು. ಕುಷ್ಠರೋಗ, ಯಾವ ಮಚ್ಚೆ ರೋಗ ಇರಲಿ, ನಾಗರಿರಲಿ, ಪ್ರತಿಯೊಂದು ಕಾಯಿಲೆನೂ ನನ್ನ ಬಳಿಯಲ್ಲಿ ವಾಸಿ ಆಗುತ್ತೆ. ಸರ್ಪ ಕಚ್ಚಲಿ, ಪ್ರತಿಯೊಂದು ವಾಸಿ ಆಗುತ್ತೆ ಅಂಥೇಳಿ ಆಗ ಸುಡಲಾಕಾರದಂಥ ಈ ಕೊಳನು ಸೃಷ್ಟಿ ಮಾಡಿಸ್ಕೊಂಡು ಆ ಏಳುಗಳಲ್ಲಿ ಶಿವಶರಣೆ ತಾಯಿ ಮುದ್ದಮ್ಮ ಇಲ್ಲಿ ನೆರಗೊಂಡು ಓಂ ಶಕ್ತಿ ಓಂ ಶಕ್ತಿ ಶ್ರೀಯಾದಿಶಕ್ತಿ ಪರಮೇಶ್ವರಿ. ಅದೆಷ್ಟೋ ಭಕ್ತರಿದ್ದಾರೆ ಈ ಮುದ್ದಮ್ಮ ತಾಯಿಗೆ. ಭಕ್ತರ ಕಣ್ಣೀರನ್ನ ಒರೆಸಿ ಸಂತೈಸುತ್ತಾಳೆ ತಾಯಿ. ದೇವಿ ಶ್ರೀಕರಿ ಶರಣು. ದೇವಿ ಶ್ರೀಕರಿ ಶರಣು. ಈ ಮುದ್ದಮ್ಮ ದೇವಾಲಯದ ಎದುರಿಗೆನೆ ಒಂದು ವೀರಭದ್ರ ಸ್ವಾಮಿಯ ದೇವಾಲಯವಿದೆ. ನಮ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ಲಿಷ್ಟ ವಪುರ್ಧರಾಭ್ಯಾಂ